ಆತ್ಮೀಯ ಶಿಕ್ಷಕ ಮಿತ್ರರೇ, 2023-24 ಸಾಲಿನ 5, 8 ಮತ್ತು 9 ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂತೆ ಪಠ್ಯವಸ್ತು ಮತ್ತು ಅಂಕಗಳನ್ನು ನಿಗದಿಪಡಿಸುವ ಬಗ್ಗೆ ಆದೇಶವನ್ನು ಹೊರಡಿಸಲಾಗಿದೆ. ಸೊ ಇದರಂತೆ ತಾವು SA2 ಮಕ್ಕಳನ್ನು ಸಿದ್ಧತೆ ಮಾಡಬೇಕಾಗಿರುತ್ತೆ. ಅದರ ಸಂಪೂರ್ಣ ವಿವರವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೇಲ್ಕಂಡಿದ ಉಲ್ಲೇಖಿತ ವಿಷಯಕ್ಕೆ ಸಂಬಂಧಿಸಿದಂತೆ 1-10 ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಿಸಿದ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಇವರ ಸುತ್ತೋಲೆ ಸಂಖ್ಯೆ, 5, 8, 9 ತರಗತಿಯ ಮೌಲ್ಯಾಂಕನದ ಮಾಹಿತಿಯನ್ನು ಈ ಕೆಳಕಂಡಂತೆ ತಿದ್ದುಪಡಿ ಮಾಡಲಾಗಿದ್ದು ಅದರಂತೆ ಕ್ರಮ ವಹಿಸಲು ಸೂಚಿಸಲಾಗಿದೆ. ಅಂದರೆ 1-7-2023 ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿತ್ತು, ಅದರಂತೆ ಪರಿಷ್ಕರಣೆ ಮಾಡಿ ಈಗ ಒಂದು ಸುತ್ತೋಲೆಯನ್ನು SA2 ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನೀಡಲಾಗಿದೆ. ಏನಂತ ಇತ್ತು ನೋಡೋದಾದರೆ, 1-5 ತರಗತಿ, ಮೊದಲಿಗೆ ನಾವು ಜುಲೈಯಲ್ಲಿ ಹೊರಡಿಸಲಾಗಿರುವಂತಹ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟ ಸುತ್ತೋಲೆಯ ಅಂಶಗಳನ್ನು ನೋಡೋಣ. ಅದಕ್ಕೆ ಯಾವ ರೀತಿ ಪರಿಷ್ಕರಣಾ ಅಂಶಗಳನ್ನು ಸೇರ್ಪಡೆ ಮಾಡಲಾಗಿದೆ ಅಂತ ನೋಡೋಣ. ಸಂಕಲನಾತ್ಮಕ ಮೌಲ್ಯಮಾಪನ SA2 ಆಯಾ ತರಗತಿ ಮತ್ತು ವಿಷಯಕ್ಕೆ ನಿಗದಿಪಡಿಸಿದ ಶೇಕಡ 50% ಪಠ್ಯವನ್ನು ಪರಿಗಣಿಸುವುದು, ಅಂದರೆ SA2 ಪರಿಗಣಿಸಬೇಕು ಅಂತ ಆದೇಶದಲ್ಲಿತ್ತು. ಅದರಲ್ಲಿ 30 ಲಿಖಿತ, ಇನ್ನು 20 ಮೌಖಿಕ, ಒಟ್ಟು 50 ಅಂಕಗಳಿಗೆ ಪರೀಕ್ಷೆ ನಡೆಸಿ ಇದನ್ನು 20 ಅಂಕಗಳಿಗೆ ಪರಿವರ್ತಿಸಬೇಕು ಅಂತ SA2 ಸಂಬಂಧಿಸಿದಂತೆ ವಿವರಣೆ ನೀಡಲಾಗಿತ್ತು. ಇನ್ನು ಇಂಗ್ಲೀಷ್ ಭಾಷೆಗೆ ಸಂಬಂಧಪಟ್ಟ ಹಾಗೆ 10 ಲಿಖಿತ, 40 ಮೌಖಿಕ, ಒಟ್ಟು 50 ಅಂಕಗಳಿಗೆ ಪರೀಕ್ಷೆ ನಡೆಸಿ ಇದನ್ನು 20 ಅಂಕಗಳಿಗೆ ಪರಿವರ್ತಿಸಬೇಕು ಅಂತ ಇತ್ತು. ಆಯಾ ತರಗತಿ ಮತ್ತು ವಿಷಯಕ್ಕೆ ನಿಗದಿಪಡಿಸಿದ SA1 ಮೌಲ್ಯಮಾಪನಕ್ಕೆ ಪರಿಗಣಿಸಿದ ನಂತರ ಉಳಿದ ಶೇಕಡ 50% ಪಠ್ಯವನ್ನು ಪರಿಗಣಿಸುವುದು ಅನ್ನುವಂಥದ್ದು ಜುಲೈನಲ್ಲಿ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟ ಹಾಗೆ 1-5 ತರಗತಿಗೆ ಈ ಸ್ಪಷ್ಟೀಕರಣವನ್ನು ಕೊಡಲಾಗಿತ್ತು. ಈಗ ನಾವು 5 ತರಗತಿಗೆ ಮೌಲ್ಯಾಂಕನ ಪರೀಕ್ಷೆ ಬೋರ್ಡ್ ವತಿಯಿಂದ ಬರುವಂಥ ಪ್ರಶ್ನೆ ಪತ್ರಿಕೆಯನ್ನು ಆಧರಿಸಿರುತ್ತೆ. ಆ ಒಂದು 5 ತರಗತಿಯ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟ ಹಾಗೆ ಪರಿಷ್ಕರಿಸಿರುವಂಥ ಅಂಶಗಳು ಏನು ಅಂತ ನೋಡೋದಾದರೆ, 2023-24 ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ ನವೆಂಬರ್ 2023 ಫೆಬ್ರವರಿ 2024 ಪಠ್ಯವಸ್ತುವನ್ನು ಪರಿಗಣಿಸುವುದು. ಇದು ಮೊದಲನೇ ಅಂಶ, ನೆನ್ಪಿಟ್ಕೊಳ್ಳಿ. ಈಗ ಮೌಲ್ಯಾಂಕನ ನಡೆಯುವಂಥದ್ದು ಅಥವಾ ಪ್ರಶ್ನೆ ಪತ್ರಿಕೆಯನ್ನು ರಚಿಸುವಂಥದ್ದು ನವೆಂಬರ್ನಿಂದ ಫೆಬ್ರವರಿವರೆಗೂ ಏನು ಪಠ್ಯ ವಸ್ತು ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯಲಾಗುತ್ತೆ. ಇದು ಒಂದು, ನವೆಂಬರ್ನಿಂದ ಫೆಬ್ರವರಿ ಅಂತ್ಯಕ್ಕೆ. SA2 ಬದಲಾಗಿ ನಡೆಸುವ ಮೌಲ್ಯಾಂಕನಕ್ಕೆ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳಿಗೆ 10 ಅಂಕಗಳಿಗೆ ಮೌಖಿಕ, 40 ಅಂಕಗಳಿಗೆ ಲಿಖಿತ, ಒಟ್ಟಾರೆ 50 ಅಂಕಗಳಿಗೆ ಮೌಲ್ಯಾಂಕನ ನಡೆಸಿ ಅದನ್ನು 20 ಅಂಕಗಳಿಗೆ ಪರಿವರ್ತಿಸಲಾಗುವುದು. ಅಂದರೆ ಕ್ವಶನ್ ಪೇಪರು 40 ಅಂಕಗಳಿಗೆ ಲಿಖಿತ ಇದ್ದು 10 ಅಂಕಕ್ಕೆ ಮೌಖಿಕ ಇರುತ್ತೆ, ಒಟ್ಟು 50 ಅಂಕ. 50 ಅಂಕಕ್ಕೆ ಮಗು ಏನು ಗಳಿಸಿರುತ್ತೆ ಅಂಕಗಳನ್ನು ಅದನ್ನು 20ಕ್ಕೆ ಕನ್ವರ್ಟ್ ಮಾಡಿ ನಾವು ಕ್ರೋಢೀಕರಿಸದಲ್ಲಿ ಬರೀಬೇಕಾಗಿರುತ್ತೆ. ಅಂತಿಮವಾಗಿ ಅಂದರೆ SA2 ಮೌಲ್ಯಾಂಕನ ಪರೀಕ್ಷೆ ನಡೆದ ನಂತರ ಫಲಿತಾಂಶವನ್ನು ನಿರ್ಣಯಿಸೋದಕ್ಕೆ FA1, FA2, FA3, FA4, SA1, SA2 ಅಂಕಗಳನ್ನು 15, 15, 15, 15 ಅಂದರೆ FA1, FA2, FA3, FA4 15% ಅಂಕಗಳನ್ನು ನಿಗದಿಗೊಳಿಸಿದ್ದಾರೆ. SA1 20, ಹಾಗೆಯೇ SA2 20, ಒಟ್ಟು 100 ಅಂಕಗಳಿಗೆ ಪರಿಗಣಿಸಬೇಕು ಅಂತ ಪರಿಷ್ಕೃತ ಆದೇಶದಲ್ಲಿ ತಿಳಿಸಲಾಗಿದೆ. ಇನ್ನು ಶಾಲೆಗಳಿಂದ ಸ್ಯಾಟ್ಸ್ನಲ್ಲಿ ದಾಖಲಿಸಿರುವ FA1, FA2, FA3, FA4 ಮತ್ತು SA1 ಅಂಕಗಳೊಂದಿಗೆ SA2 ಪರಿವರ್ತಿಸಿದ 20 ಅಂಕಗಳನ್ನು ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶವನ್ನು ನಿರ್ಣಯಿಸಬೇಕು. ಸೊ ಹಾಗಾಗಿ 50 ಅಂಕಗಳಿಗೆ ಪರೀಕ್ಷೆ ನಡೆಯುತ್ತೆ, 40 ಲಿಖಿತ, 10 ಮೌಖಿಕ, ಮಗು ಪಡೆದಂಥ ಒಟ್ಟು ಅಂಕಗಳನ್ನು 20 ಅಂಕಗಳಿಗೆ ಕನ್ವರ್ಟ್ ಮಾಡಿ ನಾವು ಗ್ರೇಡನ್ನು ಎಂಟ್ರಿ ಮಾಡಿಕೊಳ್ಬೇಕಾಗಿರುತ್ತೆ. ಇದು 5 ತರಗತಿಗೆ ಸಂಬಂಧಪಟ್ಟ ಹಾಗೆ ಪಠ್ಯವಸ್ತು ಮತ್ತು ಪ್ರಶ್ನೆ ಪತ್ರಿಕೆಯನ್ನು ರೂಪಿಸುವಂತಹ ರೀತಿಯಾಯಿತು. ಇನ್ನು 6-8 ತರಗತಿಗೆ ಏನು ಕೊಟ್ಟಿದ್ದರು ಜುಲೈ ತಿಂಗಳಲ್ಲಿ ಅಂತ ನೋಡೋದಾದರೆ, ಸಂಕಲನಾತ್ಮಕ ಮೌಲ್ಯಮಾಪನ SA2 ಆಯಾ ತರಗತಿ ಮತ್ತು ವಿಷಯಕ್ಕೆ ನಿಗದಿಪಡಿಸಿದ ಶೇಕಡ 50% ಪಠ್ಯವನ್ನು ಪರಿಗಣಿಸುವುದು. ಸೇಮ್ 40 + 50 ಅಂಕಗಳಿಗೆ ಪರೀಕ್ಷೆ ನಡೆಸಿ ಇದನ್ನು 30 ಅಂಕಗಳಿಗೆ ಪರಿವರ್ತಿಸುವುದು. ಅಲ್ಲಿ 20 ಅಂಕಗಳಿಗೆ ಪರಿಗಣಿಸ್ತೀವಿ 1-5, ಇಲ್ಲಿ 6-8 ತರಗತಿಗೆ 40 ಲಿಖಿತ, 10 ಮೌಖಿಕ, ಒಟ್ಟು 50 ಅಂಕಗಳಿಗೆ ಪರೀಕ್ಷೆ ನಡೆಸಬೇಕು, ಶೇಕಡ 50% ಪಠ್ಯವಸ್ತು. 8 ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಏನು ಪರಿಷ್ಕೃತ ಆದೇಶವನ್ನು ಮಾಡಲಾಗಿದೆ ಅಂತ ನೋಡೋದಾದರೆ, 2023-24 ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ
ಜೂನ್ 2023 ರಿಂದ ಫೆಬ್ರವರಿ 2024 ರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸಲಾಗಿದೆ. 5ನೇ ತರಗತಿಗೆ ಕೇವಲ ನವಂಬರಿಂದ ಫೆಬ್ರವರಿಗೆ ಅಂದರೆ ಸೆಕೆಂಡ್ ಸೆಮಿಸ್ಟರ್ ಪಠ್ಯವಸ್ತು, ಆದರೆ 8ನೇ ತರಗತಿಗೆ ವಾರ್ಷಿಕ ಪಠ್ಯವಸ್ತುವನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಾಗುತ್ತೆ. SA2 ಬದಲಾಗಿ ನಡೆಸುವಂಥ ಮೌಲ್ಯಾಂಕನಕ್ಕೆ ಎಲ್ಲ ಭಾಷೆ ಕೋರ್ ವಿಷಯಗಳಿಗೆ 10 ಅಂಕಗಳಿಗೆ ಮೌಖಿಕ, 50 ಅಂಕಗಳಿಗೆ ಲಿಖಿತ, ಒಟ್ಟು 60 ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸ್ತಾರೆ. ಅದನ್ನು 30 ಅಂಕಗಳಿಗೆ ಪರಿವರ್ತಿಸ್ತಾರೆ. ಈಗಾಗಲೇ ಹಿಂದಿನ ಆದೇಶದಲ್ಲಿ ತಿಳಿಸಿದಂತೆ FA1ಗೆ 10, FA2 10, FA3 10, FA4 10, SA1ಗೆ 30 ಅಂಕ ನಿಗದಿಪಡಿಸಿದ್ರು. ಅದರಂತೆ ನಾವು SA2 60 ಅಂಕಗಳಿಗೆ ಏನು ನಡೆಸ್ತಾರೆ ಅದನ್ನು 30ಕ್ಕೆ ಕನ್ವರ್ಟ್ ಮಾಡಿ SA2ದು 30 ಅಂಕಗಳು ಅಂತೇಳಿ ನಾವು ಎಂಟ್ರಿ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಶಾಲೆಗಳಿಂದ ಸ್ಯಾಟ್ಸ್ನಲ್ಲಿ ದಾಖಲಿಸಿರುವಂತಹ FA1ನಿಂದ SA1 ಅಂಕಗಳೊಂದಿಗೆ SA2ನ ಪರಿವರ್ತಿಸಿದ 30 ಅಂಕಗಳನ್ನು ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶವನ್ನು ನಿರ್ಣಯಿಸುವುದು. ವಿಶೇಷ ಸೂಚನೆ ಗಮನಿಸಿ, ಪ್ರಸ್ತುತ ಮೇಲ್ಕಂಡಂತೆ 8ನೇ ತರಗತಿ SA2 ಮೌಲ್ಯಾಂಕನಕ್ಕೆ ಜೂನ್ 2023 ರಿಂದ ಫೆಬ್ರವರಿ 2024 ರವರೆಗಿನ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸುವುದರಿಂದಾಗಿ ವಿದ್ಯಾರ್ಥಿಗಳಿಗೆ ಮುಂಬರುವ 9ನೇ ಮತ್ತು 10ನೇ ತರಗತಿಯ ಪರೀಕ್ಷೆಯನ್ನು ಬರೆಯಲು ರೂಢಿಯಾದಂತಾಗಿ ಉತ್ತಮ ಅಭ್ಯಾಸಕ್ಕೆ ಸಹಕಾರಿಯಾಗುತ್ತದೆ. ಯಾಕೆ 8ನೇ ತರಗತಿಗೆ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸಿದ್ದಾರೆ ಅಂದರೆ 9ನೇ ಮತ್ತು 10ನೇ ತರಗತಿಯಲ್ಲಿ ಮಕ್ಕಳು ವಾರ್ಷಿಕ ಪರೀಕ್ಷೆಯನ್ನು ಬರೀತಾರೆ. ಹಾಗಾಗಿ ಒಂದು ಪ್ರಾಕ್ಟೀಸ್ ಆಗಲಿ ಅನ್ನೋ ಕಾರಣಕ್ಕೆ 8ನೇ ತರಗತಿಗೆ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸಿದ್ದಾರೆ. ಆದರೆ 60 ಅಂಕಗಳಿಗೆ ನಡೆಯುತ್ತೆ ಕ್ವಶನ್ ಪೇಪರು. ಆ 60ರಲ್ಲಿ 50 ಲಿಖಿತ, 10 ಮೌಖಿಕ. ಇದು ಕ್ಲಿಯರ್ ಆಯಿತು ಅಂತ ಅಂದ್ಕೊಂಡು ಈಗ 9ನೇ ತರಗತಿಯನ್ನು ಈ ವರ್ಷದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಪರೀಕ್ಷೆಯನ್ನು. ಅದರ ಬದಲಾವಣೆಗಳೇನು ಅಂತ ನೋಡೋದಾದರೆ, ಇದನ್ನು 9ನೇ ತರಗತಿಗೆ ಸಂಕಲನಾತ್ಮಕ ಮೌಲ್ಯಮಾಪನ SA2 ಅಂತಿಮ ವಾರ್ಷಿಕ ಪರೀಕ್ಷೆ. ಸೊ ಜುಲೈನ ಆದೇಶದಲ್ಲಿ ಏನಿತ್ತು ಅಂತ ಮೊದಲು ನೋಡೋಣ. 9ನೇ ತರಗತಿಯ ಆಯಾ ಭಾಷೆ ಮತ್ತು ವಿಷಯಕ್ಕೆ ನಿಗದಿಪಡಿಸಿದ ವಾರ್ಷಿಕ ಶೇಕಡ 100ರಷ್ಟು ಪಠ್ಯವನ್ನು ಪರಿಗಣಿಸುವುದು. 9ನೇ ತರಗತಿಗೆ ಆನ್ಯುವಲ್ ಎಕ್ಸಾಮ್ನ ರೀತಿಯಲ್ಲಿನೇ ವಾರ್ಷಿಕ ಪಠ್ಯವನ್ನೇ ಪರಿಗಣಿಸಲಾಗ್ತಿತ್ತು. ಪ್ರಥಮ ಭಾಷೆಗೆ 100 ಅಂಕಗಳು, ದ್ವಿತೀಯ ತೃತೀಯ ಭಾಷೆಗಳಿಗೆ ಮತ್ತು ಕೋರ್ ವಿಷಯಗಳಿಗೆ 80 ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸುವುದು. ಇನ್ನು 4 ರೂಪಣಾತ್ಮಕ ಮೌಲ್ಯಾಂಕನಗಳಿಗೆ ಸಂಬಂಧಪಟ್ಟ ಹಾಗೆ FA1, FA2, FA3, FA4 ಒಟ್ಟು 200 ಅಂಕಗಳನ್ನು ಪ್ರಥಮ ಭಾಷೆಗೆ 25 ಅಂಕಗಳಿಗೆ ಹಾಗೂ ದ್ವಿತೀಯ ಮತ್ತು ತೃತೀಯ ಭಾಷೆ ಕೋರ್ ವಿಷಯಗಳಿಗೆ 20 ಅಂಕಗಳಿಗೆ ಪರಿವರ್ತಿಸಿ ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸಬೇಕು ಅಂತ ಇತ್ತು. ಇನ್ನು ಪ್ರಥಮ ಭಾಷೆ 100 ಅಂಕ, ಹಾಗೆಯೇ ಆಂತರಿಕ 25, ಒಟ್ಟು 125 ಅಂಕಗಳು. ದ್ವಿತೀಯ ತೃತೀಯ ಭಾಷೆ ಮತ್ತು ಕೋರ್ ವಿಷಯಗಳಿಗೆ 80 ಲಿಖಿತ, 20 ಆಂತರಿಕ ಇಂಟರ್ನಲ್ಲು. ಸೊ 100 ಅಂಕಗಳಿಗೆ ಮೌಲ್ಯಮಾಪನವನ್ನು ನಡೆಸುವುದು. ಹಾಗಾದರೆ 9ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆಯನ್ನು ಕ್ವಶನ್ ಪೇಪರ್ ಯಾವ ರೀತಿ ಆಧಾರಿತವಾಗಿರುತ್ತೆ ಅಂತ ನೋಡೋದಾದರೆ, 9ನೇ ತರಗತಿಯ SA2 ಮೌಲ್ಯಾಂಕನಕ್ಕೆ ಆಯಾ ಭಾಷೆ ಮತ್ತು 3 ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಶೇಕಡ 100ರಷ್ಟು ಪಠ್ಯವನ್ನು ಪರಿಗಣಿಸುವುದು. 8 ಮತ್ತು 9ನೇ ತರಗತಿ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸ್ತಾರೆ. ಆಂತರಿಕ ಮೌಲ್ಯಮಾಪನ ಅಂದರೆ ಇಂಟರ್ನಲ್ ಅಸೆಸ್ಮೆಂಟ್ ಏನಿದೆ, 4 ರೂಪಣಾತ್ಮಕ ಮೌಲ್ಯಮಾಪನಗಳ FA1, FA2, FA3, FA4 ಅಂದರೆ 50, 50, 50, 50 ಒಟ್ಟು 200 ಅಂಕಗಳಿಗೆ ನಿರ್ವಹಿಸಿ, ನಂತರ ಪ್ರಥಮ ಭಾಷೆಯ 25 ಅಂಕಗಳಿಗೆ ಹಾಗೂ ದ್ವಿತೀಯ ಮತ್ತು ತೃತೀಯ ಭಾಷೆ ಮತ್ತು 3 ಕೋರ್ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ತಲಾ 20 ಅಂಕಗಳಿಗೆ ಪರಿವರ್ತಿಸಿ, ಅಂದರೆ ಕನ್ನಡ ಭಾಷೆ 25, ಇನ್ನುಳಿದಂಥ 5 ವಿಷಯಗಳಿಗೆ 20, ಒಟ್ಟು 125 ಅಂಕಗಳಿಗೆ ಪರಿವರ್ತಿಸಿ ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸುವುದು. ಇನ್ನು ಈಗ ನಡೆಸಲಿರುವಂಥ SA2 ಮೌಲ್ಯಾಂಕನ ಪ್ರಥಮ ಭಾಷೆಗೆ 100 ಅಂಕಗಳು, ದ್ವಿತೀಯ ತೃತೀಯ ಭಾಷಾ ವಿಷಯಗಳಿಗೆ ಕೋರ್ ವಿಷಯಗಳಿಗೆ 80 ಅಂಕಗಳಿಗೆ ಅಂದರೆ 100, 80, 80, 80, 80 ಒಟ್ಟು 500 ಅಂಕಗಳಿಗೆ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಅಂತಿಮವಾಗಿ ಫಲಿತಾಂಶವನ್ನು ನಿರ್ಧರಿಸಲು ಆಂತರಿಕ ಮೌಲ್ಯಮಾಪನದ ಅಂಕಗಳು ಮತ್ತು SA2 ಬದಲಾಗಿ ನಡೆಸುವ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯ ಅಂಕಗಳನ್ನು ಪರಿಗಣಿಸುವುದು. ಈ ಮೇಲಿನ ತಿದ್ದುಪಡಿ ಅಂಶಗಳನ್ನು ಪರಿಗಣಿಸಿ 5, 8, 9ನೇ ತರಗತಿಯ ಮೌಲ್ಯಾಂಕನ ಮತ್ತು ಮೌಲ್ಯಮಾಪನ ಕಾರ್ಯಗಳನ್ನು ಕೈಗೊಳ್ಳಲು ಸೂಚಿಸಿದೆ ಅಂತೇಳಿ ಮೊನ್ನೆ ಆಯುಕ್ತರು ಆದೇಶವನ್ನು ಹೊರಡಿಸಿರ್ತಾರೆ. ಹಾಗಾಗಿ ಇದನ್ನು ಮಕ್ಕಳಿಗೂ ಸಮೇತ ಸ್ಪಷ್ಟಪಡಿಸೋ ಜೊತೆಗೆ ಪೋಷಕರಿಗೂ ಮಾಹಿತಿಯನ್ನು ನೀಡಿ ಶಿಕ್ಷಕರು ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಪರೀಕ್ಷೆಯನ್ನು ಸಿದ್ಧಗೊಳಿಸುವಂಥದಕ್ಕೆ ಈ ಒಂದು ಆದೇಶ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಶೈಕ್ಷಣಿಕ ಉಪಯುಕ್ತ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.